ವೀಕ್ಷಕ ಬಾಂಧವರಲ್ಲಿ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಂತನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಪಿತ್ತಯುಕ್ತ ಕಫ, ವಾಂತಿಯಾಗ ಕಫ, ಅಸ್ತಮಾ ಇವೆಲ್ಲ ಕಡಿಮೆ ಆಗಬೇಕು ಅಂದ್ರೆ, ಅಲರ್ಜಿ, ಅಸ್ತಮಾ, ಉಸಿರಾಟ ತೊಂದರೆ ಇವೆಲ್ಲ ಕಡಿಮೆ ಆಗ್ಬೇಕಪ್ಪ ಅಂದ್ರೆ ಇದನ್ನು ಮಾಡಿದ್ರಂದ್ರೆ, ಈ ಪುಡಿ ಇದು ಥರ ಮಾಡಿಕೊಂಡ್ರೆ ಪಿತ್ತಯುಕ್ತ ಕಫ ವಾಂತಿ ಮಾಡಿಸಿದ್ರಂದ್ರೆ ಇವೆಲ್ಲ ಆರಾಮಾಗ್ತವೆ, ಕಡಿಮೆ ಆಗುತ್ತೆ. ಅಂಥ ಅದ್ಭುತವಾದಂಥ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ತುಂಬ್ರಿ ಎಲ್ಲ ಮಾಡಿರಿ, ತುಂಬ್ರಿ. ಮತ್ತು ಇದರಿಂದ ನಿಮ್ದು ಯಾವುದೇ ಥರದ ಕರೆನ್ಸಿ ಖರ್ಚು ಅಥವಾ ರೊಕ್ಕ ಖರ್ಚು ಕಟ್ ಆಗೋಲ್ಲ. ದಯವಿಟ್ಟು ಮಾಡಿರಿ, ಮಾಡಿ ತುಂಬ್ರಿ. ಮತ್ತು ಏನು ಮಾಡಬೇಕಪ್ಪ ಅಂದ್ರೆ ಸರಳ ಹೇಳ್ತೀನಿ ನಾನು, ಹೇಳಿ ನಾನು ಅಗದಿ ಸರಳ ಈಜಿ ಹೇಳ್ತೀನಿ ನಿಮಗೆ ನಾನು. ಈಜಿ ಏನಪ್ಪ ಅಂದ್ರೆ, ಆಡುಮುಟ್ಟದ ಬಳ್ಳಿಯ ಬೇರು ತೊಗೊಬೇಕು. ಬೇರಿನ ರಸವನ್ನು ರಸ ಮಾಡ್ಕೋಬೇಕು. ಅದನ್ನು 15-20 ಹನಿ ರಸನ, ಮತ್ತು ಚಮಚಗಂಟೆ ಅಲ್ಲ, 15-20 ಹನಿ ಅಷ್ಟ ಸಾಕು. ರಸನ ಬಿಸಿ ದೇಶಿ ಹಸುವಿನ ಹಾಲಿಗೆ ಹಾಕಬೇಕು. ಅದನ್ನು ಹಾಕಿ ಕುಡಿಸ್ಬೇಕು. ಯಾವಾಗ ಕುಡಿಸ್ಬೇಕಪ್ಪ ಅಂದ್ರೆ, ಬೆಳಗ್ಗೆ ಏನೂ ಮುಟ್ಟಬಾರ್ದು, ನೀರು ಸಹಿತ ಮುಟ್ಟಬಾರ್ದು. ಅಂಥ ಟೈಮ್ನೊಳಗೆ ಬಂದ್ರಂದ್ರೆ ಈ ಇದನ್ನು ಮಾಡಿ ಕುಡಿದ್ರಪ್ಪ ಅಂದ್ರೆ, ಅಂಥ ಟೈಮ್ನಾಗ ಏನೂ ಮುಟ್ಟಲಾರ್ದ, ನೀರು ಸಹಿತ ಮುಟ್ಟಬಾರ್ದು, ಮುಖ ಸಹಿತ ತೊಳಿಬಾರ್ದು, ಏನೂ ಮುಟ್ಟಬಾರ್ದು. ಅಂಥ ಟೈಮ್ನೊಳಗೆ ಇದನ್ನು ಕುಡಿಸಿದ್ರಪ್ಪ ಅಂದ್ರೆ ಪಿತ್ತಯುಕ್ತ ಕಫ ವಾಂತಿ ಆಗಿರುತ್ತೆ. ಹಾಗೆ ಅಸ್ತಮಾ, ಅಲರ್ಜಿ, ಉಸಿರಾಟ ತೊಂದರೆ, ಕಫ, ಕೆಮ್ಮು, ಗಂಟಲು ತೊಂದರೆ ಏನಿರ್ತೈತಿ ಎಲ್ಲ ಸಮಸ್ಯೆ ಬಗೆಹರಿಸುತ್ತೆ. ಅಷ್ಟು ನೀಟಾಗಿ ಕೆಲಸ ಮಾಡುತ್ತಿದ್ದು ಇಂಥ ಅದ್ಭುತವಾದಂಥ ಮಾಹಿತಿ ಹೇಳಿ ನಿಮಗೆ ನಾನು. ಅದ್ಭುತವಾದ ಮಾಹಿತಿ ಇರ್ತದೆ. ಇದನ್ನು ಮಾಡಿ ಇದ್ರ ಉಪಯೋಗ ತಗೋರಿ ನೀವು. ಯಾಕಂದ್ರೆ ಪ್ರತಿಯೊಂದು ಮನೆಗೂ ನೀವು ಡಾಕ್ಟರ್ ಆಗ್ಬೇಕು ಅನ್ನೋದು ನಂದು. ಪ್ರತಿಯೊಬ್ಬರು ಮನೆಯಾಗ ವೈದ್ಯರಾಗಬೇಕು. ನೀವು ಸ್ವಂತ ವೈದ್ಯಕೀಯ ಮಾಡಿದ್ರೆ ಉಪಯೋಗ ತಗೊಳ್ಳಿ. ಯಾವುದೇ ಥರದ ಅಡ್ಡ ಪರಿಣಾಮ ಇಲ್ಲಲ್ಲ, ಅದು ಒಂದು ದೊಡ್ಡ ಇದ್ರ ಉಪಯೋಗ. ಮಾಡಿ ಇದ್ರ ಉಪಯೋಗ ತೊಗೊಂಡ್ರೆ ನಾನು ಹೇಳಿದ್ದಕ್ಕೂ ಸಾರ್ಥಕ ಆಗುತ್ತೆ. ಉಪಯೋಗ ತೊಗೊತೀರಲ್ಲ, ತೊಗೋರಿ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು.